ಇವತ್ತಿನ ದಿನ ಕರ್ನಾಟಕ ರುಮಟಾಲಜಿ ತಜ್ಞ ವೈದ್ಯರ ಸಂಘದ ಪರವಾಗಿ ಮೊಟ್ಟ ಮೊದಲನೇ ಬಾರಿಗೆ ರಾಜ್ಯದಲ್ಲಿ ಈ ರುಮಟಾಲಜಿ ಪೇಷಂಟ್ಸ್ ಮೀಟ್ ಅನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಉದ್ದೇಶ ನಾವು ಯಾಕೆ ಮಾಡಿದ್ವಿ ಅಂತಂದರೆ, ನಮ್ಮ ರಾಜ್ಯದಲ್ಲಿ ಇರೋ ಜಿಲ್ಲೆಗಳಲ್ಲಿ ಸುಮಾರು ಅರ್ಧದಷ್ಟು ಜಿಲ್ಲೆಗಳಲ್ಲಿ ಫುಲ್ ಟೈಮ್ ರುಮಟಾಲಜಿಸ್ಟ್ ಇಲ್ಲ. ಇರುವ ಕೆಲವೇ ಜಿಲ್ಲೆಗಳಲ್ಲಿ ಸರ್ವಿಸಸ್ ಇರುವ ಕೆಲವೇ ಜಿಲ್ಲೆಗಳಲ್ಲಿ ಕೂಡ ಪಾರ್ಟ್ ಟೈಮ್ ಸರ್ವಿಸಸ್ ಇರುವಂಥ ಜಿಲ್ಲೆಗಳು ಬಹಳಷ್ಟು ಇದ್ದಾವೆ. ಕೇವಲ ಮುಖ್ಯ ನಗರಗಳಲ್ಲಿ ಮಾತ್ರ, ಅಂದರೆ ಬೆಂಗಳೂರು, ಮಂಗಳೂರು, ಮೈಸೂರು, ಬೆಳಗಾವಿ ಇತ್ತಾಚಿನ ನಗರಗಳಲ್ಲಿ, ಹುಬ್ಬಳ್ಳಿ, ಈ ರೀತಿ ಕೆಲವೊಂದು ನಗರಗಳಲ್ಲಿ ಮಾತ್ರ ಫುಲ್ ಟೈಮ್ ರುಮಟಾಲಜಿ ಸೇವೆಗಳು ನಮ್ಮ ರಾಜ್ಯದಲ್ಲಿದೆ. ಸೊ ಈ ಗ್ಯಾಪನ್ನು ನಾವು ಫಿಲ್ ಮಾಡಲಿಕ್ಕೆ, ಅಂದರೆ ಪೇಷಂಟ್ಸ್ ಎಷ್ಟೊಂದು ಸಾರಿ ನಾವು ರುಮಟಾಲಜಿ ಡಾಕ್ಟರ್ ಹತ್ರ ತೋರಿಸ್ಕೊಳ್ಬೇಕು ಅಂತ ಗೊತ್ತಿದ್ದರು, ಹೋಗಬೇಕು ಅಂತ ಅನ್ನಿಸಿದ್ರು, ಅವರು ಈ ರೀತಿ ಡಾಕ್ಟರ್ಗಳು ಎಲ್ಲಿದ್ದಾರೆ, ಅವರ ವಿಳಾಸ ಏನು, ಅವ್ರ ಕಾಂಟ್ಯಾಕ್ಟ್ ನಂಬರ್ ಏನು, ಅಪಾಯಿಂಟ್ಮೆಂಟ್ ತೊಗೊಳ್ಳೋದು ಹೇಗೆ, ಅವ್ರು ಯಾವ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾರೆ ಅನ್ನೋದು ಅವ್ರ ಮಾಹಿತಿ ಇರೋದಿಲ್ಲ. ಈ ನಿಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ನಾವು ಈಗ ಎಲ್ಲರೂ ಇಂಟರ್ನೆಟಲ್ಲಿ ಆ್ಯಕ್ಸೆಸ್ ಚೆನ್ನಾಗಿರೋದ್ರಿಂದ ಎಲ್ಲರೂ ಮೊಬೈಲಲ್ಲಿ ಸರ್ಚ್ ಮಾಡ್ತಾರೆ ಎಲ್ಲಿದೆ, ನಿಯರೆಸ್ಟ್ ಪ್ಲೇಸ್ ಯಾವುದಿದೆ ಅಂತ ನೋಡ್ತಾರೆ ಅಂತ ಒಂದು ಕಾರಣಕ್ಕಾಗಿ ಈ ವೆಬ್ಸೈಟ್ ಕೂಡ ಒಂದು ಲಾಂಚ್ ಮಾಡಬೇಕು ಇದೇ ಕಾರ್ಯಕ್ರಮದಲ್ಲಿ ಅಂತ ಅಂದ್ಕೊಂಡ್ವಿ. ಎರಡನೇ ಅತಿ ಮುಖ್ಯವಾದ ಕಾರಣ ಅಂತಂದರೆ, ರುಮಟಾಲಜಿ ಪೇಷಂಟ್ಸು ತಮ್ಮದೇ ಆದಂಥ ಹಲವಾರು ಸಮಸ್ಯೆಗಳಿದ್ದಾವೆ. ಈಗ ಅವರಿಗೆ ಇನ್ಶೂರೆನ್ಸ್ ಕ್ಲೇಮ್ ಆಗೋದಿಲ್ಲ, ಮಾತ್ರೆಗಳು ಅಥವಾ ಟೆಸ್ಟ್ಗಳಾಗಲಿ ಅದಕ್ಕೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅದರ ಸೌಲಭ್ಯ ಇಲ್ಲ. ಹೀಗೆ ಅದೆಲ್ಲ ಅವ್ರದ್ದೇನು ಅವರ ಅಳಲಿದೆ, ಅವ್ರೇನು ಅವರ ತೊಂದರೆಗಳಿದ್ದಾವೆ ಅದು ಕೂಡ ಅವ್ರು ಹೇಳ್ಕೋಬೇಕು. ಜೊತೆಗೆ ಸರಿಯಾದ ಚಿಕಿತ್ಸೆ ತೊಗೊಳ್ತಾ ಕರೆಕ್ಟಾಗಿ ಕಾಯಿಲೆ ನಿಯಂತ್ರಣ ಮಾಡಿಕೊಂಡು ಚೆನ್ನಾಗಿ ಬೇರೆಯವ್ರಂತೆ ಇರುವಂಥ ಪೇಷಂಟ್ಸ್ ನೋಡಿದಾಗ ಸ್ವಲ್ಪ ಜಾಸ್ತಿ ಸಿವಿರ್ ಇರೋ ಪೇಷಂಟ್ಸ್ಗೆ ಒಂದು ಆತ್ಮವಿಶ್ವಾಸ ಮೂಡುತ್ತೆ. ಅದು ಕೂಡ ನಮ್ಮ ಈ ಕಾರ್ಯಕ್ರಮದ ಒಂದು ಮುಖ್ಯ ಉದ್ದೇಶ ಆಗಿತ್ತು. ಇವತ್ತು ಭಾಗವಹಿಸಿದಂಥ ಎಲ್ಲ ಪೇಷಂಟ್ಸು ಚೆನ್ನಾಗಿ ಮಾತಾಡಿದ್ರು, ಕೆಲವರು ತಮ್ಮ ಅನುಭವಗಳನ್ನ ತರಾವರಿ ಪೇಷಂಟ್ಸ್ ಎಲ್ಲ ಹಂಚ್ಕೊಂಡ್ರು. ಅಂದರೆ ಎಲ್ಲ ಬಗೆಯ ರುಮಟಾಲಜಿ ಪೇಷಂಟ್ಸ್ನ ನಾವು ಇವತ್ತು ನೋಡಿದ್ವಿ. ಅಂದರೆ ವ್ಯಾಸ್ಕುಲೈಟಿಸ್, ರುಮಟಾಯ್ಡ್ ಆರ್ಥ್ರೈಟಿಸ್, ಲೂಪಸ್, ಆ್ಯಂಕ್ಲೋಸಿಸ್ ಸ್ಪಾಂಡೈಲೈಟಿಸ್, ಮಕ್ಕಳಲ್ಲಿ ಈ ಥರ ಎಲ್ಲ ರೀತಿಯಾದಂಥ ಪೇಷಂಟ್ಸ್ ಇಲ್ಲಿ ಬಂದರು. ಅವರು ತಮ್ಮ ತಮ್ಮದೇ ಆದಂಥ ಒಂದು ಅಭಿಪ್ರಾಯಗಳನ್ನ ಮಂಡಿಸಿದ್ರು, ಬೇರೆಯವರಿಂದ ಸಾಕಷ್ಟು ಕಲ್ತಿದ್ದಾರೆ ಅಂತ ನಾವು ಭಾವಿಸ್ತೇವೆ. ಈ ಕಾರ್ಯಕ್ರಮದಲ್ಲಿ ನಾವು ಕೇವಲ ವೈದ್ಯರಷ್ಟೇ ಅಲ್ಲದೆ ನಮ್ಮ ಇನ್ನಿತರ ಅತ್ಯಂತ ಮುಖ್ಯ ಅಂಗಗಳಾದ ಈಗ ಫಿಸಿಯೋಥೆರಪಿಸ್ಟ್ ಅವರು, ಆಹಾರ ತಜ್ಞ ಅಂದರೆ ಡೈಟಿಷಿಯನ್ ಅವರು, ಮತ್ತು ಕ್ಲಿನಿಕಲ್ ಸೈಕಾಲಜಿಸ್ಟ್ ಅಂದರೆ ಮನೋನಿಯಂತ್ರಣದ ಮುಖ್ಯ ಯಾಕೆ ಮುಖ್ಯ ಆಗುತ್ತೆ ಅನ್ನೋದು ಕೂಡ ನಾವು ಪೇಷಂಟ್ಸ್ಗೆ ಒಂದು ಪ್ರಾತ್ಯಕ್ಷಿಕೆ ಇದರಲ್ಲಿ ಕೊಟ್ವಿ. ಅದರಲ್ಲೂ ಕೂಡ ಭಾಳ ಜನ ಆ್ಯಕ್ಟಿವಾಗಿ ಪಾರ್ಟಿಸಿಪೇಟ್ ಮಾಡಿ ತುಂಬ ಒಂದು ಒಳ್ಳೆಯ ರೀತಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಸ್ಪಂದಿಸಿದರು. ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಒಂದು ಒಳ್ಳೆಯ ಯಶಸ್ವಿ ಆಯಿತು ಅಂತಲೇ ನಾವು ಭಾವಿಸ್ತೇವೆ.